ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪೊಲೀಸರು ಅಕ್ರಮ ಮರಳುಗಾರಿಕೆ ನಡೆಸುತ್ತಿದ್ದ ಟ್ರ್ಯಾಕ್ಟರ್ನನ್ನು ಪೊಲೀಸರು ತಮ್ಮ ವಶಕ್ಕೆ ಪಡೆದಿದ್ದಾರೆ. ಅದನ್ನು ಠಾಣಾ ಮುಂಭಾಗದಲ್ಲಿ ಇರಿಸಲಾಗಿದೆ. ಮರಳು ತುಂಬಿದ ಟ್ರ್ಯಾಕ್ಟರ್ಗೆ ಕೆಲ ಭಾಗದಲ್ಲಿ ನಂಬರ್ ಪ್ಲೇಟ್ ಇಲ್ಲದಾಗಿದೆ. ಕೂಡ್ಲಿಗಿಯ ವ್ಯಾಪ್ತಿಯ ಕೆಲವೆಡೆಯಲ್ಲಿ ಇದೆಲ್ಲ ಸಹಜವಾಗಿದೆ. ಟ್ರ್ಯಾಕ್ಟರ್ನನ್ನು ಸೋಮವಾರದಂದು ರಾತ್ರಿ ಮರಳು ಸಾಗಿಸುತ್ತಿದ್ದಾಗ ಕೂಡ್ಲಿಗಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಠಾಣಾ ಮುಂಭಾಗದಲ್ಲೇ ರಸ್ತೆಗೆ ಹೊಂದಿಕೊಂಡಂತೆ ಮರಳು ತುಂಬಿರುವ ಟ್ರ್ಯಾಕ್ಟರ್ನನ್ನು ನಿಲ್ಲಿಸಲಾಗಿದೆ. ಅಪಘಾತ ಹಾಗೂ ಅಪರಾಧ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಮಾತ್ರವಲ್ಲದೆ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದ ಯಾವುದೇ ಅಪರಾಧ ಪ್ರಕರಣಗಳ ಕುರಿತು ಮಾಹಿತಿ ಕೇಳಿದಲ್ಲಿ ಸಂಬಂಧಿಸಿದ ಠಾಣಾ ಅಧಿಕಾರಿಗಳು ಮಾಹಿತಿ ನೀಡುತ್ತಿಲ್ಲ. ಪೊಲೀಸರ ಈ ಗುಪ್ತ ನಡೆಗೆ ಕೆಲ ಪ್ರಾಮಾಣಿಕ ಪತ್ರಕರ್ತರಲ್ಲಿ ಹತ್ತು ಹಲವು ಅನುಮಾನಗಳು ಹುಟ್ಟುಹಾಕುತ್ತಿವೆ. ದೂರು ದಾಖಲುದಾರರು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಅಗತ್ಯ ಮಾಹಿತಿ ನೀಡಲು ವಿನಾಕಾರಣ ಹಿಂದೇಟು ಹಾಕುತ್ತಿರುವುದು ವರದಿಗಾರರಲ್ಲಿ ತೀವ್ರ ಬೇಸರ ಮೂಡಿಸಿದೆ. ಈ ಕಾರಣಕ್ಕೆ ವರದಿಗಾರರು ಅಗತ್ಯ ವರದಿಗಾಗಿ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಪಡೆಯುವುದು ಅನಿವಾರ್ಯ. ಕೆಲ ಪ್ರಾಮಾಣಿಕ ಪೊಲೀಸರಿಂದ ಅಥವಾ ವಿಶ್ವಾಸನೀಯ ಮೂಲಗಳಿಂದ ದಾಖಲು ಸಂಗ್ರಹಿಸಿಕೊಳ್ಳಲು ಹೆಣಗಾಡಬೇಕಿದೆ. ತಡವಾದರೂ ನಿಖರ ಮಾಹಿತಿ ಪಡೆದು ವರದಿ ಮಾಡಬೇಕಿದೆ. ಅಸಮಾಧಾನಕರ ಸಂಗತಿ ಏನೆಂದರೆ ಕೆಲವೇ ಕೆಲವು ಪ್ರಾಮಾಣಿಕ ಪೊಲೀಸರು ಪ್ರಾಮಾಣಿಕ ಪತ್ರಕರ್ತರಿಗೆ ಮಾತ್ರ ನಿಖರ ಮಾಹಿತಿ ನೀಡುವ ಮೂಲಕ ಎದೆಗಾರಿಕೆ ತೋರುತ್ತಿದ್ದಾರೆ. ಅದಕ್ಕಾಗಿ ನಮ್ಮಿಂದ ಅವರಿಗೆ ಒಂದು ಹ್ಯಾಟ್ಸ್ ಆಫ್. ಬ್ಯೂರೋ ರಿಪೋರ್ಟ್, ವಿಜಿ ಋಷಭೇಂದ್ರ ಭಾರತ.